हेलो क्लास, लेट्स बिगिन टुडेज लेसन फ्रॉम थर्ड स्टैंडर्ड इंग्लिश, फिफ्थ लेसन, रोअर, मिस्टर स्मिथ्स बेस्ट फ्रेंड. इन दिस लेसन वील सी हु इज अ रोअर एंड हु वाई द रोअर इज कॉल्ड मिस्टर स्मिथ्स बेस्ट फ्रेंड. ಈ ಲೆಸನಲ್ಲಿ ರೋವರ್ ಯಾರು ಮತ್ತು ಮಿಸ್ಟರ್ ಸ್ಮಿತ್ಗೆ ರೋವರ್ ಹೇಗೆ ಫ್ರೆಂಡ್ ಅಂದ್ಕೊಂಡು ತಿಳ್ಕೊಳ್ಳೋಣ. ಓಕೆ, ರೋವರ್ ಈಸ್ ಎ ಶೀಪ್ ಡಾಗ್. ಸೊ ಈಗ ಅರ್ಥ ಆಯಿತು ನಿಮಗೆ ರೋವರ್ ಯಾರು. ಇಟ್ ಈಸ್ ಎ ಶೀಪ್ ಡಾಗ್ ಅಂದರೆ ಶೀಪ್ಸನ್ನು ನೋಡ್ಕೊಳ್ಳೋ ಅಂಥದ್ದು ಡಾಗಿಗೆ ಶೀಪ್ ಡಾಗ್ ಅಂತ ಹೇಳ್ತೀವಿ. ಹಿ ಬಿಲಾಂಗ್ಸ್ ಟು ಫಾರ್ಮರ್ ಸ್ಮಿತ್. ಒಂದು ಫಾರ್ಮರ್ ಇರ್ತಾನೆ ಸ್ಮಿತ್ ಅಂತ, ಅಂದರೆ ಸ್ಮಿತ್ ಅನ್ನೋದು ಹೆಸರು, ಫಾರ್ಮರಿನ ಹೆಸರು. ಫಾರ್ಮರ್ ಸ್ಮಿತ್ ಓನ್ಸ್ ಮೆನಿ ಆರ್ಚರ್ಡ್ಸ್. ಆರ್ಚರ್ಡ್ಸ್ ಅಂದರೆ ಇಟ್ಸ್ ಅ ಲ್ಯಾಂಡ್ ವಿತ್ ದ ಫುಲ್ ಆಫ್ ಫ್ರೂಟ್ಸ್, ಅಂದರೆ ಫ್ರೂಟ್ ಗ್ರೋ ಮಾಡಿರ್ತಾರಲ್ಲ, ಫ್ರೂಟ್ ಟ್ರೀಗಳಿರ್ತವೆ ಆ ಲ್ಯಾಂಡಲ್ಲಿ, ಅದಕ್ಕೆ ನಾವು ಆರ್ಚರ್ಡ್ಸ್ ಅಂತ ಹೇಳ್ತೀವಿ. ಸೊ ಲ್ಯಾಂಡ್ ವಿತ್ ದ ಫ್ರೂಟ್ ಟ್ರೀ ಅಂತ ಹೇಳ್ಬೋದು. ಹಿ ಆಲ್ಸೋ ಹ್ಯಾಸ್ ಮೆನಿ ಶೀಪ್. ಆ ಫಾರ್ಮರ್ ಹತ್ರ ಆರ್ಚರ್ಡ್ಸ್ ಇರ್ತದೆ, ಮೆನಿ ಆರ್ಚರ್ಡ್ಸ್ ಇರುತ್ತೆ. ಆನಂತರ ಏನಿರ್ತದೆ, ತುಂಬ ಶೀಪ್ಸ್ ಇರ್ತವೆ. He takes them to the hill slopes for grazing. ಅವರಿಗೆ ಹಿಲ್ ಸ್ಲೋಪ್ ಇರ್ತಲ್ಲ ಈ ಥರ, ಹಾಗೆ ಹಿಲ್ ಸ್ಲೋಪ್ ಹತ್ರ ದಿನಾಲೂ ಗ್ರೇಜಿಂಗಿಗೆ, ಅಂದರೆ ಮೇಯಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಎವ್ರಿ ಮಾರ್ನಿಂಗ್. ದೆನ್ ಹಿ ಟೆಲ್ಸ್ ರೋವರ್ ಟು ಲುಕ್ ಆಫ್ಟರ್ ದೆಮ್ ಆ್ಯಂಡ್ ಗೋಸ್ ಬ್ಯಾಕ್ ಟು ದಿ ಫೀಲ್ಡ್. ರೋವರಿಗೇನು ಹೇಳ್ತಾರೆ, ಎಲ್ಲ ಶೀಪ್ಗಳನ್ನು ನೀಟಾಗಿ ನೋಡ್ಕೋ, ಅವ್ರು ಮೇಯ್ತಾ ಇರಬೇಕಿದ್ರೆ. ಆನಂತರ ಆಫ್ಟರ್ ಟೆಲ್ಲಿಂಗ್ ದಟ್ ಹೀ ಈಸ್ ಟು ಗೋ ಬ್ಯಾಕ್ ಟು ದಿ ಫೀಲ್ಡ್. ಅವನವನ ಕೆಲಸಕ್ಕೆ ಫೀಲ್ಡಿಗೆ ಹೋಗ್ತಾ ಇರ್ತಾನೆ. ರೋವರ್ ಈಸ್ ಅ ಫ್ರೆಂಡ್ಲಿ ಡಾಗ್, ತುಂಬ ಫ್ರೆಂಡ್ಲಿ ಆಗಿರ್ತದೆ ರೋವರ್. ಆಲ್ ದ ಶೀಪ್ ಲಿಸನ್ ಟು ಹಿಮ್. ಎಲ್ಲ ಶೀಪ್ಸ್ ಏನ್ ಮಾಡ್ತಾ ಇದ್ರು, ಶೀಪ್ಗಳು ಇವನನ್ನ ಕೇಳ್ತಾ ಇದ್ರು ರೋವರಿಗೆ. ದೇ ಡು ನಾಟ್ ಟ್ರಬಲ್ ಹಿಮ್ ಮಚ್. ಅವನಿಗೆ ಯಾವ ಟ್ರಬಲು ಕೊಡ್ತಾ ಇಲ್ಲ ಆಗಿತ್ತು, ಆ ಡಾಗ್ ಏನ್ ಹೇಳ್ತಾ ಇತ್ತು ಅದನ್ನ ಸುಮ್ಮನೆ ಕೇಳ್ತಾ ಇದ್ರು. ಆತ ಇಫ್ ಅ ಲ್ಯಾಂಬ್ ಗೋಸ್ if a lamb does try to go away, rover barks and quickly brings the lamb back to the flock. ಯಾವುದಾದ್ರು ಲ್ಯಾಂಬ್ ಅಂದರೆ ಸಣ್ಣ ಮರಿ ಇರ್ತದಲ್ಲ, ಆ ಲ್ಯಾಂಬ್ ಎಲ್ಲಾದರೂ ಶೀಪಿನ ಮರಿ ಅಲ್ಲಿ ಇಲ್ಲಿ ಎಲ್ಲಾದರೂ ಗ್ರೇಸ್ ಮಾಡೋಕೆ ಹೋಗ್ತಾ ಇದ್ರೆ ಈ ರೋವರ್ ಏನು ಮಾಡ್ತಾ ಇದ್ರು, ಸಡನ್ ಆಗಿ ಕ್ವಿಕ್ ಆಗಿ ಬಾರ್ಕ್ ಮಾಡ್ತಾ ಅಂದ್ರು, ಅದು ಅಂದರೆ ಬೋ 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 ಬೊಗಳ್ತಾ ಬೊಗಳ್ಕೊಂಡು ಅವ್ರಿಗೆ ಇದು ಮಾಡಿಕೊಂಡು ಆ ಫ್ಲಾಕಿಗೆ ತಂದಾಕ್ತಾರೆ. ಫ್ಲಾಕ್ ಅಂದರೆ ಅವ್ರದ್ದು ಜುಂಡ್, ಎಲ್ಲ ಶಿಪ್ಗಳಿರ್ತಲ್ಲ ಒಂದೇ ಕಡೆ, ಆ ಜುಂಡಿಗೆ ನಾವೇನು ಹೇಳ್ತೀವಿ, ಫ್ಲಾಕ್ ಅಂತ ಹೇಳ್ತೀವಿ ಶಿಪ್ಪಿನ ಜುಂಡಿಗೆ. ಇನ್ ದಿ ಈವ್ನಿಂಗ್ ಫಾರ್ಮರ್ ಸ್ಮಿತ್ ಕಮ್ಸ್ ಟು ಟೇಕ್ ದ ಶೀಪ್ ಬ್ಯಾಕ್. ಬೆಳಿಗ್ಗೆಯಿಂದ ಗ್ರೇಸಿಂಗ್ ಆದ ಕೂಡಲೇ ಈವ್ನಿಂಗ್ ಮತ್ತೆ ಯಾರು ಬರ್ತಾ ಇದ್ರು, ಮಿಸ್ಟರ್ ಸ್ಮಿತ್ ಬಂದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದ. ರೋವರ್ ರೌಂಡ್ಸ್ ದ ಶೀಪ್ ಫಾರ್ ಹಿಸ್ ಮಾಸ್ಟರ್. ರೋವರ್ ಏನ್ ಮಾಡ್ತಾ ಇದ್ರು, ಎಲ್ಲ ಶೀಪ್ಗಳಿಂದ ಅವನ್ ಮಾಸ್ಟರ್ ಬಂದಾಗ ರೌಂಡ್ ಮಾಡ್ಕೊಂಡು ಎಲ್ಲ ಕಡೆ ಒಂದೇ ಕಡೆ ಜೋಡಿಸ್ಬೇಕಲ್ಲ ಕರ್ಕೊಂಡು ಹೋಗ್ಬೇಕಿದ್ರೆ, ರೌಂಡ್ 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 ತಿರುಗಿ ಎಲ್ಲರಿಗೆ ಒಂದ್ ಕಡೆ ಹೋಲ್ಡ್ ಮಾಡ್ಕೊಂಡು ಇಟ್ಕೊಳ್ತಾ ಇತ್ತು. ಹಿ ಬಾಕ್ಸ್ ಅಂಡ್ ಗೋಸ್ ಅರೌಂಡ್ ದ ಶೀಪ್ ಅಂಡ್ ಸರ್ಕಲ್ಸ್ ಇಟ್ ದೇ ಆರ್ ಆಲ್ ಕ್ಲೋಸ್ ಟುಗೆದರ್. ಎಲ್ಲ ಕ್ಲೋಸ್ ಟುಗೆದರ್ ಆಗಕ್ಕೆ ರೌಂಡ್ ರೌಂಡ್ ಆಗಿ ಬಾರ್ಕ್ ಮಾಡ್ಕೊಂಡು ಎಲ್ಲರಿಗೂ ಒಂದ್ ಕಡೆ ಜೋಡಿಸ್ತಾ ಇತ್ತು. ದೆನ್ ಫಾರ್ಮರ್ ಸ್ಮಿತ್ ಟೇಕ್ಸ್ ದೆಮ್ ಬ್ಯಾಕ್ ಟು ದಿ ಫಾರ್ಮ್. ಅದಾದ್ಮೇಲೆ ಇವನ್ ಸ್ಮಿತ್ ಏನ್ ಮಾಡ್ತಾ ಇದ್ದ, ಅವರಿಗೆಲ್ಲ ಫಾರ್ಮಿಗೆ ಕರ್ಕೊಂಡು ಹೋಗ್ತಾ ಇದ್ದ. ರೋವರ್ ಗೆಟ್ಸ್ ರಿವಾರ್ಡೆಡ್ ವಿತ್ ದ ಬಿಗ್ ಜ್ಯೂಸಿ ಬೋನ್. ಈಗಿದೆಲ್ಲ ಕೆಲಸ ಮಾಡ್ತಾ ಇದ್ನ ರೋವರ್, ಮತ್ತೆ ರೋವರಿಗೆ ಏನಾದ್ರೂ ಕೊಡ್ಬೇಕಲ್ಲ, ಅದಕ್ಕೆ ರೋವರಿಗೆ ರಿವಾರ್ಡ್ ಏನ್ ಕೊಡ್ತಾ ಇದ್ರು ಅಂದ್ರೆ ಬಹುಮಾನವಾಗಿ ಅಂತ ಹೇಳಕ್ಕೆ ಬಿಗ್ ಜ್ಯೂಸಿ ಬೋನ್ ಅಂದ್ರೆ ಅದಕ್ಕೆ ಬೋನ್ಗಳು ಅಂದ್ರೆ ಮೂಳೆ ಆತರ ಬಿಗ್ ದೊಡ್ಡ ದೊಡ್ಡ ಜ್ಯೂಸಿ ಬೋನ್ಗಳು ಕೂಡ ಅದಕ್ಕೆ ಫುಲ್ಲು ಖುಷಿಯಾಗ್ಬಿಡ್ತಾ ಇದ್ರು, ತಿನ್ನಕ್ಕೆ ಚೆನ್ನಾಗಿ ಜ್ಯೂಸಿ ಬೋನ್ ಸಿಕ್ಕದಲ್ಲ ಅಂತ. ಸೊ ಒನ್ ಡೇ ದ ಲ್ಯಾಂಬ್ ಹೈಡ್ಸ್ ಫ್ರಮ್ ದ ರೋವರ್ ಅಂಡ್ ಕ್ವೈಟ್ಲಿ ಗೋಸ್ ಟುವರ್ಡ್ಸ್ ದ ಹಿಲ್ ಟಾಪ್. ಒಂದೇನಾಗುತ್ತೆ, ದ ಲ್ಯಾಂಬ್ ಆ ಸಣ್ಣ ಮರಿ ಹೈಡ್ಸ್ ಅಂಡ್ ಹೈಡ್ಸ್ ಫ್ರಮ್ ದ ರೋವರ್. ಅವನಿಗೆ ರೋವರಿಗೆ ಗೊತ್ತಾಗದೆ ಕ್ವಾಯಿಟ್ಲಿ ಇಟ್ ಗೋಸ್ ಟುವರ್ಡ್ ದ ಹಿಲ್ ಟಾಪ್. ಹಿಲ್ ಟಾಪ್ ಹತ್ರ ಹೋಗ್ಬಿಡುತ್ತೆ ಹಿಂಗ್ ಉದ್ದಕ್ಕೆ ಮೇಲೆ. ವೆನ್ ಹಿ ರೀಚಸ್ ದ ಟಾಪ್ ಅಂಡ್ ಲುಕ್ಸ್ ಡೌನ್ ದ ಫ್ಲಾಕ್ ಇಸ್ ವೆರಿ ಫಾರ್ ಅವೇ. ಮೇಲೆ ಹೋಗಿ ಕೆಳಗೆ ನೋಡಿದ್ರೆ ಫ್ಲಾಕ್ ತುಂಬ ಮೇಲೆ ಕಾಣಿಸ್ತಾ ಇದೆ, ಇಲ್ಲೇ ಕಾಣಿಸ್ತಾ ಇದ್ದಲ್ಲ, ತುಂಬ ಮೇಲೆ ಹೋಗುದೆ ಎಲ್ಲರೂ ಕಾಣಿದ್ರು ಫ್ಲಾಕ್ ತುಂಬ ದೂರ ಇದೆಯಲ್ಲಪ್ಪ, ಬೇರೆ ಶಿಪ್ಗಳಿಂದ ಎಲ್ಲ ತುಂಬ ದೂರ ಬಂದ್ಬಿಟ್ಟಿದೆ ಅನ್ನಲ್ಲಪ್ಪ ಅನಿಸ್ತು. ದ ಲ್ಯಾಂಬ್ ಈಸ್ ಸ್ಕೇರ್ಡ್ ಆ್ಯಂಡ್ ಸ್ಟಾರ್ಟೆಡ್ ಬ್ಲೀಟ್. ಬ್ಲೀಟ್ ಅಂದರೆ ಒಂಥರ ವೀಕ್ ಸೌಂಡ್, ವೀಕ್ ಕ್ರೈ ಅಂತ ಹೇಳ್ತಾರೆ. ಈಗ ಶೀಪ್ ಯಾವ ಥರ ಆಂಬೇ ಮಾಡತ್ತಲ್ಲ ಆ ಥರ ಸ್ಕೇರ್ಡ್ ಆಗಿ ಅದ್ರ ಕ್ರೈ ಸ್ಟಾರ್ಟ್ ಮಾಡಿಬಿಡುತ್ತೆ. ರೋವರ್ ಅಂಡ್ ದ ಶೀಪ್ ಹಿಯರ್ಸ್ ದ ಕ್ರೈ. ರೋವರ್ ಏನ್ ಮಾಡ್ತಾನೆ,
ರೋವರ್ ಮತ್ತೆ ಆ ಬಾಕಿ ಶಿಪ್ಗಳಿದೆಯಲ್ಲ ಅದೆಲ್ಲ ಅದು ಕೂಗೋದನ್ನ ಕೇಳ್ಬಿಡ್ತಾರೆ ಅದರ ಕ್ರೈ ರೋವರ್ ರನ್ಸ್ ಟು ದಿ ಟಾಪ್ ಹಿಲ್ ಆ್ಯಂಡ್ ಟ್ರೈಸ್ ಟು ಬ್ರಿಂಗ್ ದ ಲ್ಯಾಂಬ್ ಡೌನ್ ಮೇಲೆ ಹತ್ತಿ ಹೋಗಿ ಆನಂತರ ಆ ಲ್ಯಾಂಬನ್ನ ಕೆಳಗೆ ಕರ್ಕೊಂಡು ಬರೋಕ್ಕೆ ಹೋಗುತ್ತೆ ಬಟ್ ದ ಲ್ಯಾಂಬ್ ಇಸ್ ವೆರಿ ಸ್ಕೇರ್ಡ್ ಹಿ ಡಸ್ ನಾಟ್ ಕಮ್ ಡೌನ್ ವಿತ್ ದ ರೋವರ್ ತುಂಬ ಭಯ ಪಟ್ಕೊಂಡಿಲ್ಲಪ್ಪ ನಾ ಕೆಳಗೆ ಬರಲ್ಲ ಅನ್ಕೊಂಡು ಬರೋದೇ ಇಲ್ಲ ಇಟ್ ಡಸ್ ನಾಟ್ ಕಮ್ ಡೌನ್ ವಿತ್ ದ ರೋವರ್ ಜೊತೆ ಬರದೇ ಇಲ್ಲ ಅದು ರೋವರ್ ರನ್ಸ್ ಆಲ್ ದ ವೇ ಟು ದಿ ಫಾರ್ಮ್ ಬರದೇ ಇರದವ್ರು ನೋಡಿ ರೋವರ್ ಜೋರ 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 ರನ್ ಮಾಡಿ ಫಾರ್ಮಿಗೆ ಹೋಗುತ್ತೆ ದೇರ್ ಹಿ ಫೈಂಡ್ಸ್ ದ ಫಾರ್ಮರ್ ಸ್ಮಿತ್ ವರ್ಕಿಂಗ್ ಇನ್ ದಿ ಆರ್ಚರ್ಡ್ ಅಲ್ಲಿಗೆ ಹೋಗಿ ಫಾರ್ಮರ್ ಸ್ಮಿತ್ ಕಾಣಿಸ್ತಾನೆ ಹಿ ಇಸ್ ವರ್ಕಿಂಗ್ ಇನ್ ದಿ ಆರ್ಚರ್ಡ್ ರೋವರ್ ಕ್ಯಾಚಸ್ ಹೋಲ್ಡ್ ಆಫ್ ಹಿಸ್ ಪ್ಯಾಂಟ್ಸ್ ಆ್ಯಂಡ್ ಪುಲ್ ಅವ್ನ ಪ್ಯಾಂಟನ್ನು ಹಿಡಿದು ಪುಲ್ ಮಾಡುತ್ತೆ ಬಾಯಿಂದ ಬಾ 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 ಅಂದ್ಕೊಂಡು ಫಾರ್ಮರ್ ಸ್ಮಿತ್ ಗೋಸ್ ವಿತ್ ದ ರೋವರ್ ಟು ದಿ ಹಿಲ್ ಸ್ಲೋಪ್ಸ್ ಅದನ್ನು ಕರ್ಕೊಂಡು ಬಂದು ಆ ಹಿಲ್ ಸ್ಲೋಪ್ ಹತ್ರ ತಂದುಬಿಡ್ತಾನೆ ಅಲ್ಲಿಗೆ ಹೋಗುವಂತ ಹಿ ಸೀಸ್ ದ ಪುವರ್ ಲ್ಯಾಂಬ್ ಆನ್ ದ ಟಾಪ್ ಆಫ್ ದಿ ಹಿಲ್ ಅಲ್ಲಿ ಬಂದು ನೋಡಿದ್ಮೇಲೆ ಆ ಪುವರ್ ಲ್ಯಾಂಬ್ ಅಂದರೆ ಪಾಪದ ಲ್ಯಾಂಬ್ ಮೇಲೆ ಟಾಪ್ ಆಫ್ ದ ಹಿಲ್ಲಲ್ಲಿ ಇದೆ ಹಿ ಕ್ಲೈಮ್ಸ್ ದ ಹಿಲ್ ಆ್ಯಂಡ್ ಪಿಕ್ ಅಪ್ ದ ಲ್ಯಾಂಬ್ ಅಲ್ಲಿ ಮೇಲೆ ಹತ್ತು ಹೋಗಿ ಮಿಸ್ಟರ್ ಸ್ಮಿತ್ ಆ ಲ್ಯಾಂಬನ್ನು ಪಿಕ್ ಮಾಡ್ಕೊಂಡು ಬರ್ತಾನೆ ಹಿ ದೆನ್ ಬ್ರಿಂಗ್ಸ್ ಡೌನ್ ಟು ದಿ ಫ್ಲಾಕ್ ಮೇಲಿಂದ ಹತ್ಕೊಂಡು ಬಂದು ಕೆಳಗೆ ತಂದು ಆ ಫ್ಲಾಕಲ್ಲಿ ಆ ಜುಂಡಲ್ಲಿ ಬಿಡ್ತಾನೆ ಫಾರ್ಮರ್ ಸ್ಮಿತ್ ಈಸ್ ವೆರಿ ಹ್ಯಾಪಿ ವಿತ್ ದ ರೋವರ್ ಅಪ್ಪಾ ಇವನಿಗೆ ರೋವರ್ ಬಗ್ಗೆ ತುಂಬ ಹ್ಯಾಪಿ ಆಗಿಬಿಡ್ತಾನೆ ನನಗೆ ಮೇಲೆ ಹೋಗಿ ಅವನಿಗೆ ಕರ್ಕೊಂಡು ಬರಲಿ ಅದು ಬರಲಿಲ್ಲ ಭಯ ಪಟ್ಕೊಂಡಿದ್ರು ನನ್ನ ಹತ್ರ ಬಂದು ನನಗೆ ಕರ್ಕೊಂಡು ಬಂದಲ್ಲ ಅಂದ್ಕೊಂಡು ವೆಲ್ ಡನ್ ರೋವರ್ ಹಿ ಸೇಸ್ ಒಳ್ಳೆ ಕೆಲಸ ಮಾಡ್ತೀಯಾ ವೆಲ್ ಡನ್ ಅಂತಂದರೆ ಯು ಆರ್ ರಿಯಲಿ ಎ ಗುಡ್ ಶೀಪ್ ಡಾಗ್ ನೀನು ತುಂಬ ಒಳ್ಳೆ ಗುಡ್ ಶೀಪ್ ಡಾಗ್ ಅಂತ ಹೇಳ್ತೀನಿ ಆಲ್ ದ ಶೀಪ್ ಬ್ಲೀಡ್ ಟುಗೆದರ್ ಎಲ್ಲರೂ ಮೇ ಮಾಡ್ಕೊಂಡು ಮೇ ಮೇ ಮಾಡ್ತಾರಲ್ಲ ಅದೆಲ್ಲರೂ ಕೂಗ್ತವೆ ದೇ ಆಲ್ ಸೀಮ್ ಟು ಬಿ ಸೇಯಿಂಗ್ ಎಲ್ಲರೂ ಯಾವ ಥರ ಅನಿಸ್ತದೆ ಅಂದರೆ ಎಲ್ಲರೂ ಸೇರಿ ಹೇಳ್ತಾರೆ ಅವ್ರಿಗೆ ವೆಲ್ ಡನ್ ರೋವರ್ ಹಿಪೀಪ್ ಹೊರೈ ಹಿಪೀಪ್ ಹೊರೈ ಅಂತ ಹೇಳ್ತಾ ಇರೋಂಗೆ ಫೀಲ್ ಆಗುತ್ತೆ So this is what you are having in your fifth lesson rover Mr. Smith best friend ee tara Mr. Smith ge rover best friend aagi avara ella ship anna nodkolu ship anna nodkolta irthare So hope you have understood and enjoyed this lesson thank you children